ಅಂತ ಬೋಟ್ ಹೋಗಿ ಬಿಟ್ ಬರಕ್ ಮನ್ಸೇ ಆಗ್ತಿರ್ಲಿಲ್ಲ. ಅಲ್ಲೇ ಇದ್ ಬಿಡ್ಬೇಕಿತ್ತು, ನಾವು ನೆಮ್ಮದಿಯಾಗಿರ್ಬೋದಿತ್ತು. ನೀನು ಈ ಬೋಟ್ ಹೌಸ್ ಡ್ರೈವರ್ ನ ಮದುವೆ ಮಾಡ್ಕೊಳೆ, ಹಾಗೆ ಯಾವಾಗ್ಲೂ ಬೋಟ್ ಅಲ್ಲೇ ಇರ್ಬೋದು. ನೀನ್ ಆ ಮೀನ್ ಮರದ ಚೇಚಿನ್ ಮದ್ವೆಗೋ, ನಿನ್ ಮೀನ್ ಅಂದ್ರೆ ಇಷ್ಟ ಅಲ್ವಾ? ಉರ್ಕೊಂಡಿದ್ದಾಯ್ತಲ್ಲ, ಈಗೊಂದ್ ಒಳ್ಳೆ ಸಾಂಗ್ ಹಾಕೋ. ತಗೋ, ನಿಂಗೆ ಯಾವ ಸಾಂಗ್ ಬೇಕೋ ಹಾಕೋ. ಇಲ್ಯಾಸ್ ಬೈ ಕಣೋ, ಕಾಲ್ ಡಿಸ್ಕನೆಕ್ಟ್ ಆಯ್ತು, ಕಾಲ್ ಬ್ಯಾಕ್ ಮಾಡು. ಸಂಜು ಇಲ್ಲಿದ್ಯಾ? ಹಲಪಿಯಿಂದ ಬರ್ತಿದ್ದೀನಿ ಬೈ. ರೆಡ್ಡಿ ಫೋನ್ ಮಾಡಿದ್ದ, ಅವನಿಗೆ ನಾಳೆ ಬೆಳಿಗ್ಗೆನೆ ಪೇಮೆಂಟ್ ಬೇಕಂತೆ. ನೀನು ಕೊಯಂಬತ್ತೂರ್ಗೆ ಇವತ್ತು ರಾತ್ರಿನೇ ಹೊರಡ್ಬೇಕಾಗತ್ತೆ. ಎರಡು ದಿನದಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಬೈ. ಜೊತೆಗೆ ಯಾರಾದರೂ ಡ್ರೈವರ್ನ ಕಳಿಸಿದ್ರೆ ಓಕೆ. ಇಲ್ಲ ಸಂಜು, ಅಲ್ಲಿಗೆ ಬೇರೆ ಯಾರನ್ನೂ ಕಳಿಸೋದು ನನಗೆ ಇಷ್ಟ ಇಲ್ಲ. ಹೋಗೋದಾದರೆ ನೀನು ಒಬ್ಬನೇ ಹೋಗಬೇಕು. ನನಗೆ ನಾಳೆ ಒಂದು ಪ್ರಾಪರ್ಟಿ ಕೇಸ್ ಇದೆ, ಇಲ್ಲ ಅಂದರೆ ನಾನೇ ಹೋಗ್ತಿದ್ದೆ. ಮಡಿಕೇರಿ ರೀಚ್ ಆಗೋದು 12 ಗಂಟೆ ಆಗ್ಬೋದು ಬೈ. ಸೊ ನಿದ್ದೆ ಮಾಡದೆ ಟ್ರಾವೆಲ್ ಮಾಡೋದು ಕಷ್ಟ ಅಂತ ಅಷ್ಟೇ. ಬೇಡ ಸಂಜು, ದುಡ್ಡು ತೊಗೊಂಡು ಹೋಗುವಾಗ ರಿಸ್ಕ್ ಬೇಡ. ನಾನು ರೆಡ್ಡಿ ಹತ್ರ ಮಾತಾಡ್ತೀನಿ. ಓಕೆ ಬೈ, ಹೋಗ್ಲೇಬೇಕಂದ್ರೆ ಫೋನ್ ಮಾಡಿ, ನಾನು ಹೋಗ್ತೀನಿ. ಓಕೆ. ಮತ್ತೆ ಟ್ರಾವೆಲ್ ಮಾಡ್ಬೇಕಾ ನೀನು? 2 ದಿನದಿಂದ ಸರಿಯಾಗಿ ನಿದ್ದೆ ಮಾಡಿಲ್ವಲ್ಲೋ. ಕೊಯಂಬತ್ತೂರ್ಗಾ? ಹ್ಞೂ ಪಾ. ಹೈವೇ ರೋಡ್ ಕ್ಲೋಸ್ ಮಾಡಿದಾರಲ್ಲೋ. ಆನೆಕಾಡ್ ಮೇಲೆ ಹೋಗ್ಬೇಕು. ಆನೆಕಾಡಲ್ಲಿ ರಾಬರಿ ಬೇರೆ ಜಾಸ್ತಿ ಆಗಿದೆ ಅಂತೆ. ಮೊನ್ನೆ ರಾತ್ರಿ ಕಾಡಾನೆ ಒಂದು ಕಾರ್ನ ಫುಲ್ ಜಖಂ ಮಾಡಿದೆ. ಪುಣ್ಯಕ್ಕೆ ಗಾಡಿಲಿ ಇದ್ದವರೆಲ್ಲ ತಪ್ಪಿಸ್ಕೊಂಡಿದಾರೆ. ಅಪ್ಪ, ಅವತ್ ನೀವು ಸ್ಕೂಟರ್ ಅಲ್ಲಿ ಬಿದ್ದಿದ್ದ ಅಲ್ಲೇ ಅಲ್ವಾ? ಹ್ಮ್, ಅಲ್ಲೇ ಆ ದೊಡ್ಡ ಟರ್ನ್ ಹತ್ರ. ಅಲ್ಲಿ ಯಾವಾಗ ನೋಡಿದ್ರು ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಅಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ತಾರೆ. ಏನ್ ದೆವ್ವನ? ಅಲ್ಲಿ ಟರ್ನ್ ಇದೆ, ಸ್ಲೋಪ್ ಇದೆ, ಸ್ಕಿಡ್ ಆಗಿರುತ್ತೆ. ಎಲ್ಲರೂ ನಿಮಗೆ ಅದೇ ಕತೆ ಹೇಳೋದ್ರಿಂದ ನಿಮಗೂ ದೆವ್ವ ಅಂತಾನೆ ಅನ್ಸುತ್ತೆ. ಏನಾದ್ರೂ ಹೇಳಿದ್ರೆ ಆರ್ಗ್ಯುಮೆಂಟೇ ಶುರು ಮಾಡ್ಕೊಂಡ್ಬಿಡ್ತೀಯ ಅಲ್ವಾ ನೀನು? ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಬಿಡು. ನಂಬು ಅಂತ ಯಾರು ಫೋರ್ಸ್ ಮಾಡ್ತಿದ್ದಾರೆ? ಯಾಕೆ ಕ್ರಿಟಿಸೈಸ್ ಮಾಡ್ತೀಯಾ? ಪ್ರಾಬ್ಲಮ್ ಮನೆದ ಮನಸ್ಸಿಂದ ಪರಿಹಾರ ಒಳಗುಂಟ ಹೊರಗುಂಟ. ಈಗ ಹೋಗಕ್ಕಾಗಲ್ಲ ಅಂತ ಹೇಳಿದೀನಿ ತಾನೆ, ಮತ್ತೆ ಯಾಕೆ ಎಲ್ಲರೂ ಮುಖ ಗಂಟು ಹಾಕೊಂಡು ಕೂತಿದ್ದೀರಾ? ಹೋಗ್ಬೇಕಂದ್ರೆ ಹೇಳಿ ಬೈ, ನಾನೇ ಹೋಗ್ತೀನಿ ಅಂತ ಅವನ ಹತ್ರ ಹೇಳ್ಬಿಟ್ಟು ಈಗ ನೋಡಿ ಹೆಂಗ್ ಮಾತಾಡ್ತಾನೆ. ಗಿಟಕ್ಕೆ ಯಾಕೆ? ನಿನ್ಗಾಗಲ್ವ ಲೂಸು, ಯಾವಾಗ್ಲೂ ನನ್ಗೆ ಹೇಳ್ತಾನೆ. ಸಾರಿ ಸಂಜು, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ಹೇಳಿ. ನೀನು ಈಗಲೇ ಹೋಗ್ಬೇಕು ಸಂಜು. ರೆಡ್ಡಿ ಏನಾದರೂ ಬೇಜಾರು ಮಾಡಿಕೊಂಡು ಐಟಮ್ಸ್ ಕಳಿಸೋ ಡಿಲೇ ಮಾಡಿದ್ರೆ ನಮಗೆ ತುಂಬ ತೊಂದರೆ ಆಗುತ್ತೆ. ಅದೇನು ಪರವಾಗಿಲ್ಲ ಬೈ, ನಾನು ಈಗಲೇ ಬರ್ತೀನಿ. ಯಾರ್ದು ಫೋನು? ಇಲ್ಯಾಸ್ ಬೈ, ನಾನು ಈಗಲೇ ಕೊಯಂಬತ್ತೂರಿಗೆ ಹೋಗ್ಬೇಕು. ಏನು ನೀನು 2 ದಿನದಿಂದ ನಿದ್ದೆ ಮಾಡಿಲ್ಲ? ನೆನ್ನೆ ಅವರು ಡ್ರೈವರ್ ಕಳಿಸ್ತಾರಮ್ಮ. ನಿಜವಾಗ್ಲೂ? ನಿಜ ಕಳಿಸ್ತಾರಮ್ಮ. ಅಲ್ವೋ
ಬಾಯ್ ಬಂದಿದ್ದೀನಿ. ಬಂದೆ ಸಂಜು. ಹಾಂ, 5 ನಿಮಿಷ. ಓಕೆ ಬಾಯ್. ಸಂಜು ಭೈ ಹುಷಾರು. ಓಕೆ. ಆನೆಕಾಡಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಸಕ್ಕೆ ಹೋಗ್ಬಿಡ ಗಾಡಿನ. ಓಕೆ ಭೈ. ಹ್ಮ್, ಓಕೆ ಹೋಗ್ಬಾ. ಸರಿ. ತಮಾಷೆ ಮಾಡ್ತಿದೀಯ? ಕೊಯಿಮತ್ತೂರ್ ಹೋಗ್ತೀನಿ ಅಂತ ಹೋದವನು ನಾಟಕ ಮಾಡ್ತಿದೀಯನ? ಏನು ಎಲ್ಲದರಲ್ಲೂ ತಮಾಷೆ ನೀನು. ಕಾರೆಲ್ಲೋ ದುಡ್ಡು ತಗೊಂಡು ಹೋಗಿದ್ದೆ ಅಲ್ವಾ ನೀನು? ಇಲ್ಯಾಸ್ ಭೈ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಯಾಕೆ, ಏನಾಯ್ತು? ನಾನು ಬಂದು ಮಾತಾಡ್ತೀನಿ. ಏನೋ, ನೀನಿನ್ನೂ ಹೋಗಿಲ್ವಾ? ಸಂಜು, ನಾನು ನಿನ್ನ ತುಂಬಾ ನಂಬ್ತೀನಿ, ಆದ್ರೆ ದುಡ್ಡಿನ ವಿಷಯದಲ್ಲಿ ನನ್ನ ಹತ್ರ ಆಟ ಆಡೋದಕ್ಕೆ ಟ್ರೈ ಮಾಡಿದ್ರೆ ನಿನಗೆ ನನ್ನ ಬಗ್ಗೆ ಗೊತ್ತೇ ಇದೆ. ಇಲ್ಲ ಇಲ್ಯಾಸ್ ಭಾಯ್, ನಾನು ಹೇಳ್ತಿರೋದೆಲ್ಲ ಸತ್ಯನೇ. ನಾನೇನಾದರೂ ನಿಮಗೆ ಮೋಸ ಮಾಡಬೇಕು ಅಂತಿದ್ದಿದ್ರೆ ಈ ಥರ ರೀಸನ್ ಕೊಡ್ತಿದ್ನಾ? ನಾನು ಈಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏಯ್, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಂತೆ? 25 ಲಕ್ಷ ಬ್ಲ್ಯಾಕ್ ಮನಿ, ಯಾವುದೇ ಕಾರಣಕ್ಕೂ ಪೊಲೀಸ್ ಅವ್ರಿಗೆ ಗೊತ್ತಾಗಬಾರ್ದು, ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಏಯ್, ಕಸ್ಟಮರ್ ಬಂದಿರೋದ್ ಕಣ್ಕಾಣ್ತಾ ಇಲ್ವಾ? ಒಡೆದು ಮೋರಿಗೆ ಹಾಕ್ಬಿಡ್ತೀನಿ.
ಇಲ್ಲೇ ಗಾಡಿ ನಿಲ್ಸಿದ್ದು ಸರ್. ಎಷ್ಟೊತ್ತು ಕಾರ್ ನಿಲ್ಸಿತ್ತು? 12 ಗಂಟೆ ರಾತ್ರಿಗೆ ಸರ್. ಬೆಳಗ್ಗೆ ನೋಡಿದ್ರೆ ಕಾರ್ ಇರಲಿಲ್ಲ. ಕೀ ಎಲ್ಲಿದೆ ಸರ್? ಕೀ ಗಾಡಿಯಲ್ಲಿ ಬಿಟ್ಟಿದ್ರೆ ಅಥವಾ ಕೈಯಲ್ಲಿತ್ತ? ಕಾರಲ್ಲೇ ಬಿಟ್ಟಿದ್ದೆ ಅನ್ಸುತ್ತೆ ಸರ್. ಸರಿಯಾಗಿ ಹೇಳ್ರಿ, ಕೀ ಎಲ್ಲಿತ್ತು ಅಂತ? ಕಾರಲ್ಲಿತ್ತು ಸರ್. ನೋಡಿ ಮಾ, ನಿಮ್ಮ ಮಗ ಸುಳ್ಳು ಹೇಳ್ತಾ ಇದ್ದಾನೆ. ಸಾಹೇಬ್ರೇನ ಇವಾಗ ಬಂದ್ರೆ ಒದ್ದು ಒಳಗೆ ಹಾಕ್ಬಿಡ್ತಾರೆ. ನೀವಾದ್ರೆ ಹೇಳಿ ಸರಿಯಾಗಿ ಏನಾಯ್ತು ಅಂತ. ನಾನು ಹೇಳೋದು ಹೇಳಾಯ್ತು ಇನ್ನಷ್ಟೇ. ನಿಮ್ಗೆಲ್ಲ ಶಂಕದಿಂದ ಬಂದ್ರೇ ತೀರ್ಥ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಅವನ್ ರಾತ್ರಿ ಮತ್ತೆ ಹೋಗಿದ್ದೆ ಸರ್. ಎಲ್ಲಿಗೆ? 25 ಲಕ್ಷ ತಗೊಂಡು ಕೊಯಂಬತ್ತೂರ್ಗೆ. ದುಡ್ಡು ತಗೊಂಡು ಹೋಗಿದ್ದೆ ಸರ್. ಆನೆಕಾಡಲ್ಲಿ ಟರ್ನ್ ಹತ್ರ ನಿದ್ದೆ ಬಂತು ಅಂತ ಗಾಡಿ ಸೈಡಿಗೆ ಹಾಕೋಷ್ಟರಲ್ಲಿ ನಿದ್ದೆ ಎಳ್ದು ಬಿಡ್ತು ಸರ್. ಕಣ್ಣು ಬಿಟ್ಟರೆ ಮನೇಲಿ ಮಲಗಿದ್ದೀನಿ. ಕಾರು ಮತ್ತೆ ದುಡ್ಡು ಇರಲಿಲ್ಲ ಸರ್. ಸಾಹೇಬ್ರು ಬರ್ತಾ ಇದ್ದಾರೆ. ಆ ಇಲಿಯಾಸ್ ಜೊತೆ ಸೇರ್ಬೇಡ ಸೇರ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ಸರ್. ಅದೇನೋ ಹವಾಲಾ ಬ್ಲ್ಯಾಕ್ ಮನಿ ಅಂತೆಲ್ಲ ಮಾತಾಡ್ತಿರ್ತಾರೆ ಸರ್. ನನಗನ್ಸುತ್ತೆ ಇವರಿಬ್ರು ಸೇರ್ಕೊಂಡೇನೋ ನಾಟಕ ಮಾಡ್ತಿದ್ದಾರೆ ಅಂತ. ಇಲ್ಲೇ ಇಲ್ಲೇ ಸರ್. ಇಲ್ಲಿ ನಿದ್ದೆ ಕಂಟ್ರೋಲ್ ಆಗ್ಲಿಲ್ಲ ಸರ್. ಕಾರ್ ನಿಲ್ಸ್ಬೇಕು ಅಂತ ಯೋಚನೆ ಮಾಡಿದೆ ಸರ್. ಅಷ್ಟರಲ್ಲಿ ನಿದ್ದೆ ಎಳ್ದು ಬಿಡ್ತು ಸರ್. ಕಣ್ಣು ಬಿಟ್ಟಾಗ ಮನೇಲಿ ಮಲಗಿದ್ದೆ. ಕಾರು ದುಡ್ಡು ಎರಡು ಇರಲಿಲ್ಲ ಅಲ್ವಾ? ಹ್ಞೂ ಸರ್. ಮೋಸ್ಟ್ಲಿ ಟೈಮ್ ಟ್ರಾವೆಲಿಂಗ್ ಇರಬೇಕಾ ಅಂತ? ನಿನ್ ಸ್ಮಾರ್ಟ್ನೆಸ್ ಎಲ್ಲ ನನ್ನ ಹತ್ರ ತೋರಿಸ್ಬೇಡ. ಒಳ್ಳೆ ಮಾತಿನಲ್ಲಿ ನಿನ್ ಬಾಯ್ ಬಿಟ್ರೆ ಸರಿ, ಅಥವಾ ಪೊಲೀಸ್ ಭಾಷೆಯಲ್ಲಿ ಕೇಳಬೇಕಾಗತ್ತೆ. ನಾನು ಸತ್ಯನೇ ಹೇಳ್ತಿದ್ದೀನಿ ಸರ್. ನೋಡಪ್ಪ, ಇಲಿಯಾಸ್ ಸಾಹೇಬ್ರ ಹತ್ರ ಡೀಲ್ ಮಾಡ್ಕೊಂಡಿದ್ದಾನೆ. 25 ಲಕ್ಷ ದುಡ್ಡು ಸಿಕ್ಕಿದ್ರೆ 5 ಲಕ್ಷ ಸಾಹೇಬ್ರಿಗಿಂತ ಡೀಲ್ ಆಗಿದೆ. ದುಡ್ಡು ಎಲ್ಲಿದೆ ಅಂತ ನಿಜ ಹೇಳು, ಇಲ್ಲ ಅಂದ್ರೆ ನಿನ್ ಕತೆ ಅಷ್ಟೇ. ಸುಳ್ಳು ಸುಳ್ಳು ಹೇಳ್ತಿದ್ದೀರಾ? ಇಲಿಯಾಸ್ ಭಾಯ್ ಹಾಗೆ ಮಾಡಲ್ಲ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ. ಫೋನ್ ಕೊಡಿ ಸರ್, ಫೋನ್ ಕೊಡಿ ಸರ್. ಒದ್ ಒಳಗೆ ಹಾಕಿ ಸರ್ ಅವನ್ನ. 5 ನಿಮಿಷ ಬಾಯಿ ಬಿಡಿಸ್ತೀನಿ. ಅವನ್ ತಾಯಿಗೆ ಅವನ ಮೇಲೆ ನಂಬಿಕೆ ಇಲ್ಲ. ನಿಮಗೇನ್ರಿ ಹೇಳಿದ್ರೆ ಅರ್ಥ ಆಗಲ್ವೇನ್ರಿ? ಪೋಳಿ ಮಗನೇ, ಏನು ಇಷ್ಟು ಜೋರ್ ನಿಂತೆ ಸಂಜು?